ಇದೊಂದು ಕಾಡುಗಿಡ. ನಿರ್ಜನ ಪ್ರದೇಶದಲ್ಲಿ ತಂತಾನೆ ಹುಟ್ಟಿ ಬೆಳೆಯುವ ಇದನ್ನು ಜುಮ್ಕಿ ಗಿಡ ಎಂದು ಕರೆಯುವರು. ಫ್ಯಾಷನ್ ಫ್ರೂಟ್, ಪರ್ಪಲ್ ಗ್ರ್ಯಾಡಿನೆಲ ಎಂದು ಆಂಗ್ಲ ಭಾಷೆಯಲ್ಲಿ ಕರೆಯುತ್ತಾರೆ. ಫ್ಯಾಸಿಫ್ಲೋರಿಸಿ ಕುಟುಂಬಕ್ಕೆ ಸೇರಿದೆ. ಎರಡು ಗಿಡಗಳು ಕಾಡುಗಿಡಗಳಾಗಿ ಬೆಳೆಯುತ್ತವೆ, ಮತ್ತೊಂದು ಅಲಂಕಾರಕ್ಕಾಗಿ ಹಾಗೂ ಹಣ್ಣುಗಳಿಗಾಗಿ ಬೆಳೆಯುತ್ತಾರೆ. ನೋಡಲು ಗಡಿಯಾರವನ್ನು ಹೋಲೋದ್ರಿಂದ ಗಡಿಯಾರದ ಹೂವು ಎಂದು ಕರೆಯುವರು. ಹೂವಿನ ರಚನೆಯನ್ನಾಧರಿಸಿ ಇತ್ತೀಚೆಗೆ ಜನಪದರು ಕೃಷ್ಣ ಕಮಲವೆಂದು ಕರೆದು ಅದಕ್ಕೊಂದು ಪುರಾಣ ಕಥೆಯನ್ನು ಹೇಳುತ್ತಾರೆ. ಕೃಷ್ಣನಿಗೆ ಪ್ರಿಯವಾದ ಹೂವೆಂದು ಸುದರ್ಶನ ಚಕ್ರವನ್ನು ಹೋಲುವುದರ ಜೊತೆಗೆ ನೀಲಿ ವರ್ಣವನ್ನು ಹೊಂದಿರುವುದು ಇದಕ್ಕೆ ಕಾರಣವಿರಬಹುದು. ಹೂವಿನ ಸುತ್ತಲೂ ಇರುವ ದಳಗಳನ್ನು ಕೌರವರೆಂದು, ನಂತರದ ಐದು ದಳಗಳನ್ನು ಪಾಂಡವರೆಂದು, ಉಳಿದ ಮೂರು ಶಲಕಾಗ್ರವನ್ನು ಬ್ರಹ್ಮ ವಿಷ್ಣು ಮಹೇಶ್ವರರೆಂದು ನಂಬುವರು. ನೋಡಲು ರಕ್ಷಾಬಂಧನವನ್ನು ಹೋಲೋದ್ರಿಂದ ರಾಖಿ ಹೂವು ಎಂದು ಸಹ ಕರೆಯುವರು. ಹೀಗೆ ವಿಶಿಷ್ಟ ರೀತಿಯಲ್ಲಿ ಗೋಚರಿಸುವ ಈ ಹೂವು ಸುಗಂಧಭರಿತವಾಗಿಯೂ ಇದೆ. ಕಾಡಿನ ಕಳೆ ನಾಡಿಗೆ ಬೆಳೆಯಾಗಿದೆ. ಇದರ ಹಣ್ಣುಗಳನ್ನು ಪಾನೀಯವಾಗಿ ಸೇವಿಸುವರು. ನರ್ಸರಿಗಳಲ್ಲಿ ಇದರ ಸಸಿಗಳು ಸಿಗುತ್ತವೆ. ಆಸಕ್ತರು ತಮ್ಮ ಮನೆಯಂಗಳಕ್ಕೆ ಬರಮಾಡಿಕೊಳ್ಳಬಹುದು. ಸುಗಂಧಯುಕ್ತ ಸುಕೋಮಲೆ ಎಲ್ಲರ ಮನೆಯಂಗಳಲ್ಲಿ ನಲಿಯಲಿ.